ತಡೆಗಟ್ಟಬಹುದಾಗಿದೆ. ಕೆಮ್ಮುವಾಗ ಅಥವಾ ಸೀನುವಾಗ ಕರವಸ್ತ್ರ ಅಥವಾ ಟಿಶ್ಯೂವಿನಿಂದ ನಿಮ್ಮ ಬಾಯಿ ಮುಚ್ಚಿ ಕೈಗಳನ್ನು ಆಗಾಗ ಸಾಬೂನು ಹಚ್ಚಿ ತೊಳೆಯುತ್ತಿರಿ. ನಿಮ್ಮ ಕಣ್ಣು ಮೂಗು ಬಾಯಿಯನ್ನು ಮುಟ್ಟುತ್ತಿರಬೇಡಿ. ಕೆಮ್ಮು ಜ್ವರ ಅಥವಾ ಉಸಿರಾಟದ ತೊಂದರೆ ಆಗುತ್ತಿದ್ದರೆ ಅವರಿಂದ ಕನಿಷ್ಠ 1 ಮೀಟರ್ ದೂರದಲ್ಲಿರಿ. ಅಗತ್ಯ ಬಿದ್ದರೆ ಸಮೀಪದ ಆರೋಗ್ಯ ಕೇಂದ್ರಕ್ಕೆ ಹೋಗಿ ಅಥವಾ ಆರೋಗ್ಯ ಸಹಾಯವಾಣಿ 104ಕ್ಕೆ ಕರೆ ಮಾಡಿ. ಭಾರತ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಖಾತೆಯ ವತಿಯಿಂದ ಜನಹಿತಕ್ಕಾಗಿ ಜಾರಿ. ಯೂಟ್ಯೂಬ್ ಚಾನಲ್ ಫ್ರೆಂಡ್ಸ್, ನಾನು ಇವತ್ತು ನಿಮ್ಗೆ ಏನ್ ಹೇಳ್ಕೊಡ್ತೀನಿ ಅಂತಂದ್ರೆ, ಫ್ರೆಂಡ್ಸ್ ಇವಾಗ ನೀವು ಯಾರಿಗೆ ಒಬ್ಬರಿಗೆ ಕಾಲ್ ಮಾಡಿದ್ರೆ ಅಥವಾ ಅದು ಟಕ್ಕನೆ ಕಾಲು ಕನೆಕ್ಟ್ ಆಗ್ತಾರ, ಅದ್ರ ಬಗ್ಗೆ ಒಂದು ನಿಮ್ಗೆ ಅಡ್ವರ್ಟೈಸ್ಮೆಂಟ್ ಅದು ನಿಮ್ಗೆ ತೋರಿಸ್ತಿದೆ. ಯಾವ ಅಡ್ವರ್ಟೈಸ್ಮೆಂಟ್ ಅಂತ ಹೇಳಿದ್ರೆ, ಒಂದು ಕೊರೋನಾ ಒಂದು ನ್ಯೂಸ್ ಅಡ್ವರ್ಟೈಸ್ಮೆಂಟು. ನೀವು ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಬಂತಲ್ಲ, ಆ ರೀತಿ ಒಂದು ನಿಮ್ಗೆ ಕೊರೋನಾ ಅಡ್ವರ್ಟೈಸ್. ನಾನು ಅಲ್ಲಿ ಕನ್ನಡದಲ್ಲಿ ಬಂದಿದೆ. ಕ್ವಾರಂಟೈನ್ ಕಾಲ್ ಮಾಡಿದಾಗ ಇಂಗ್ಲೀಷು, ಕನ್ನಡ ಹೀಗೆ ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಬರ್ತಾ ಇದೆ. ಫ್ರೆಂಡ್ಸ್, ಇದನ್ನ ಹೇಗೆ ಈ ಒಂದು ಅಡ್ವರ್ಟೈಸ್ ಅಥವಾ ಹೆಲೋ ಟ್ಯೂನ್ ಹೇಗೆ ಕಟ್ ಮಾಡೋದು ಅಥವಾ ಸ್ಕಿಪ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ನೀವಿನ ನಮ್ಮ ಒಂದು ಟೆಕ್ ಅಂಡ್ ಟ್ಯುಟೋರಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಡಿ ಆ್ಯಂಡ್ ಟರ್ನ್ ಆನ್ ದಿ ಬೆಲ್ ಐಕನ್ ಟು ಗೆಟ್ ಎವ್ರಿ ನೋಟಿಫಿಕೇಶನ್ ಬೈ ಟೆಕ್ ಟ್ಯುಟೋರಿಯಲ್ ಕನ್ನಡ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈಗ ನಾನು ನಿಮಗೆ ಒಂದು ಯಾರು ಒಂದು ನಂಬರ್ಗೆ ಫೋನ್ ಮಾಡಿ ತೋರಿಸ್ತೀನಿ. ಕೇಳಿಸ್ಕೊತಾ ಇದ್ರೆ ಫ್ರೆಂಡ್ಸ್, ಇದು ಇದನ್ನ ಹೇಗೆ ಸ್ಕಿಪ್ ಮಾಡ್ತೀನಿ ನೋಡಿ, ನಿಮ್ಮಿಂದ ಲೈವ್ ಅಲ್ಲಿ ಸ್ಕಿಪ್ ಮಾಡ್ತೀನಿ ನೋಡ್ಬೋದು ಫ್ರೆಂಡ್ಸ್. ಇದು ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ನಾನು ಜಸ್ಟ್ ನಾನು ನಿಮ್ಗೆ ಈಗ ಒನ್ನ ಪ್ರೆಸ್ ಮಾಡಿದೆ. ಒನ್ನ ಪ್ರೆಸ್ ಮಾಡಿದ ತಕ್ಷಣ ಡೈರೆಕ್ಟ್ ಆಗಿ ಒಂದು ಕಾಲು ನಾನು ಕಾಲ್ ಮಾಡ್ತಾಯಿದ್ರೆ ಕನೆಕ್ಟ್ ಆಯಿತು. ಹೀಗೆ ನೀವು ಯಾರಿಗಾದ್ರೂ ಕಾಲ್ ಮಾಡ್ಬೇಕಂತಂದ್ರೆ ಈ ರೀತಿಯ ಒಂದು ಸ್ಪೀಡ್ ಡೈಲರ್ ನಿಮ್ಗೆ ಸ್ಪೀಡ್ ಆಗಿ ಕಾಲ್ ಆಗುತ್ತೆ. ಮತ್ತೆ ಇನ್ನೊಂದು ಟ್ರಿಕ್ ಏನಂತಂದ್ರೆ, ನಾನು ಇನ್ನೊಂದು ಸಲ ಕಾಲ್ ಮಾಡ್ತೀನಿ ನೋಡಿ, ಇನ್ನೊಂದು ಸಲ ಅದೇ ಒಂದು ಪರ್ಸನ್ಗೆ ನೀವು ಕಾಲ್ ಏನಾದರೂ ಮಾಡಿದರೆ ಅದು ಕೊರೋನಾ ವೈರಸ್ ಅಡ್ವರ್ಟೈಸ್ಮೆಂಟ್ ಬರಲ್ಲ. ಯಾರಿಗೆ ಈ ರೀತಿ ಕೊರೋನಾ ವೈರಸ್ ಅಡ್ವರ್ಟೈಸ್ ಬಂತು ಅಂತ ಅಂದ್ಕೊಂಡ್ರೆ, ನೀವು ಒಂದನ್ನು ಅದನ್ನ ಪ್ರೆಸ್ ಮಾಡಿದ ತಕ್ಷಣ ಅದು ಆಟೋಮೆಟಿಕಲಿ ಸ್ಕಿಪ್ ಆಗುತ್ತೆ. ಒಂದು ಪಕ್ಷ ಅದು ಸ್ಕಿಪ್ ಆಗಲಿ ಅಂದರೆ ಇನ್ನೊಂದು ಇದೆ ಹ್ಯಾಶ್ ಅಂತೇಳಿ, ಆ ಹ್ಯಾಶ್ ಬಟನ್ನ ನೀವು ಕ್ಲಿಕ್ ಮಾಡಿದ್ರು ಕೂಡ ಅದು ಸ್ಕಿಪ್ ಅನ್ನೋದು ಆಗುತ್ತೆ ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ನ್ಯೂಸ್ ಇದ್ದಿದ್ದು. ಈ ವಿಡಿಯೋ ಇಷ್ಟಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನಿಮ್ಗೆ ಏನೇನು ಡೌಟ್ ಇದೆ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್, ಹ್ಯಾವ್ ಎ ನೈಸ್ ಡೇ.